ವಿಫಲವಾಯಿತೋ ಎನ್ನ ಸಫಲವಾದ ಆಲೋಚನೆಯು ವಿಫಲವಾಯಿತೋ ವಿಫಲವಾಯಿತೋ ಎನ್ನ ಸಫಲವಾದ ಆಲೋಚನೆಯು ವಿಫಲವಾಯಿತೋ ಕಾಡಲೆಲ್ಲ ತಿರುಗಿ ತಿರುಗಿ ಕಷ್ಟಪಟ್ಟರು ಕಾಡಲೆಲ್ಲ ತಿರುಗಿ ತಿರುಗಿ ಕಷ್ಟಪಟ್ಟರು ಯಮರಾಜ ದೊರಕಲಿಲ್ಲ ಯಮರಾಜ ದೊರಕಲಿಲ್ಲ ಮುಂದಿನ ಗತಿ ತಿಳಿಯದೇವ ಮುಂದಿನ ಗತಿ ತಿಳಿಯದೇವ ವಿಫಲವಾಯಿತೋ ಎನ್ನ ಸಫಲವಾದ ಆಲೋಚನೆಯು ವಿಫಲವಾಯಿತೋ 10 ದಿನಗಳ ಘೋರೈದ ತರುವಾಯ ಭೀಷ್ಮನು ಪರಾಜಿತಗೊಂಡನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನೆಂದು ಭಾವಿಸಿದನು. ದ್ರೋಣನ ಚಕ್ರವನ್ನು ಕಂಡು ನನ್ನ ಆಸೆಯೆಲ್ಲವೂ ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸದಾ ದ್ರೋಣನೆ ಬರು ದಾರಿಯಾಗಿ ನಿಂತಿರುವವರು. ಅವರನ್ನು ವ್ಯೂಹವನ್ನು ಭೇದಿಸಿ ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದನು. ಕೃಷ್ಣಾರ್ಜುನವರು ಇದ್ದಿದ್ದರೆ ಚೆನ್ನಾಗಿರ್ತಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ಚೆನ್ನಾಗಿ ಅರಿತಿದ್ದನು. ಕೃಷ್ಣಾರ್ಜುನರು ಯುದ್ಧದ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಕ್ತರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಬರುವ ಸಂಭವವಿಲ್ಲ ಅಣ್ಣ. ಉಪಾಯವೇನು ಭೀಮಸೇನ? ಜಾಗ್ರತೆಯಾಗಿ ಒಂದು ಉಪಾಯವನ್ನು ಹುಡುಕಲೇಬೇಕು ಅಣ್ಣ, ಇಲ್ಲವಾದರೆ ಪರಾಜಯವು ಖಂಡಿತ. ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ ನಮ್ಮ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗನಿಗಿರುವ ಅಂತ ಅಪಜಯವೇನು? ಕುಮಾರ ಅಭಿಮಾನ್ಯು, ದ್ರೋಣರ ವ್ಯೂಹವನ್ನು ಜಯಿಸುವ ಶಕ್ತಿ ನಮ್ಮಲ್ಲಿಲ್ಲ. ಯುದ್ಧದಿಂದ ರಕ್ಷಿತರಾದ ಕೌರವರ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವು ಹತನಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಜಯಶಪಿತ? ಬಿಡೆ ಚಿಂತೆಯ ತಡವ ಮಾಡದೆಗೆ ಕೊಡಲಿ ಅಭಯ. ಬಿಡೆ ಚಿಂತೆಯ ತಡವ ಮಾಡದೆಗೆ ಕೊಡಲಿ ಅಭಯ. ಹಿಡಿದು ದ್ರೋಣನ ಚಕ್ರಯೋಹವ ಕಡಿದು ವೈರಿಗರ ಶಿರಗಳನ್ನೆಲ್ಲ ಹಿಡಿದು ದ್ರೋಣನ ಚಕ್ರಯೋಹವ ಕಡಿದು ವೈರಿಗರ ಶಿರಗಳನ್ನೆಲ್ಲ ಕೆಳದೊಳಗೆ ಕೆಳಗಿದರೆ ಕರುಳುಗಳ ಬಗೆದಿಡುವೆ. ಕೆಳದೊಳಗೆ ಕೆಳಗಿದರೆ ಕರುಳುಗಳ ಬಗೆದಿಡುವೆ. ಚಿಂತೆಯ ತಡವ ಮಾಡಲಿದೆ ಕೊಡಲಿ ಅಭಯ. ತಂದೆ ಪಾತನ ದಯೆಯೊಂದಿರಲಿ ಇಂದಿರೇಶನೇ ತಾನೇ ಬರಲಿ. ತಂದೆ ಪಾತನ ದಯೆಯೊಂದಿರಲಿ ಇಂದಿರೇಶನೇ ತಾನೇ ಬರಲಿ. ಮೌನವೇ ಬಿಡುಗಡೆಗಳಿದು ಮೌನವೇ ಬಿಡುಗಡೆಗಳಿದು. ಚಿಂತೆಯ ತಡವ ಮಾಡಲಿ ಕೊಡಲಿ ಅಭಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಜಯಶಪಿತ? ಆ ವ್ಯೂಹವನ್ನು ನಾನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿ ನಾನಿಲ್ಲಿಗೆ ಬಂದದ್ದು. ಪಾಪು ಅಭಿಮನ್ಯು, ಪಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ ಅಭಿಮಾನ್ಯು, ನೀನಿನ್ನು ಚಿಕ್ಕವನು. ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ ಕುಮಾರ. ನಾವೆಲ್ಲರೂ ಜೀವಿಸಿದ್ದು ಇಂಥ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕವಿಮತವೇ ಕುಮಾರ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಣು ಮುಂದಿರುವ
ಈ ಪಾರ್ಥಕುಮಾರನ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ಜೋಜ್ಜಲ್ಯಮಾನವಾಗಿ ಬೆಳಗುತ್ತದೆ. ಅದು ತನ್ನ ಮಹತ್ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಮಾಡಿಕೊಡು. ನನ್ನನ್ನು ಮಗನನ್ನಾಗಿ ಬರುವ ನರೇಂದ್ರರು ಅಭಿಮಾನದಿಂದ ತಲೆದೂಗಲಿ. ವೀರಪ್ರಸವಾದ ಸುಭದ್ರಾದೇವಿಯು ಆನಂದಾಶ್ವವನ್ನು ಸುರಿಸಲಿ. ಯೋಗ್ಯಾನುಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿರುವ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿಪಲ್ಯಗಳನ್ನು ಕತ್ತಿಕೊಳ್ಳುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ತಿಳಿಸುವುದು. ಅದಕ್ಕೀಗ ಸದಾವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ. ನನಗನುಮತಿಯನ್ನು ಕೊಡು. ಆಗ ತಿಳಿಯುವಿರಿ ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ವೀರ ಬಾಲಕನ ಉತ್ಸಾಹವಾದ ಬೇರೆಗೆ ಜಲಶ್ವೇಚರವಾಗದಿರಲಿ. ಅಭಿಮನ್ಯು ವ್ಯೂಹವನ್ನು ಭೇದಿಸಿದೊಡನೆ ನಾವು ಸೈನ್ಯವನ್ನು ತೆಗೆದುಕೊಂಡು ಒಳಕ್ಕೆ ನುಗ್ಗಿ ಅದನ್ನು ಭಿನ್ನವಾಗಿ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒದಗಿದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ ಅಣ್ಣ. ಭೀಮಸೇನ, ನಿನ್ನ ಇಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ನೀನು ಬಿಟ್ಟಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಬಂದವನ ಕೈ ಸೇರಲಿ. ಓ ಕುಮಾರ, ಜಯಶಾಲಿಯಾಗಿ ಹಿಂದಿರುಗು. ಜಯವಾಗಲಿ ನಿನಗೆ, ಜಯವಾಗಲಿ ನಿನಗೆ ಕುಮಾರ, ಜಯವಾಗಲಿ ನಿನಗೆ. ಕುಮಾರ, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣರ ವ್ಯೂಹವು ನಿನ್ನ ಪಾಲಿಗೆ ಪುಷ್ಪ ವ್ಯೂಹವಾಗಲಿ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಿಂದ ರಕ್ಷಿಸಿಕೊಳ್ಳಲು ನಡೆ ದೊಡ್ಡಪ್ಪ, ಹೋಗೋಣ. ನಡೆ ಕುಮಾರ, ಜಯಿಸುವೆ. ಜಯಿಸುವೆ ಕುರುವಂಶವ, ಜಯಿಸುವೆ ಕುರುವಂಶವ, ತಳವಿಕಾರಿ ವಿರೋಧಿ ದುರಾತ್ಮರ ಜಯಿಸುವೆ ಕುರುವಂಶವ. ಪದಗಳ ಕೊಲ್ಲುವೆ ಪದ ಪದ, ಅತಿಗಳ ದುಡಿಯುವೆ ಬಲೆ ಬಲೆ. ಪದಗಳ ಕೊಲ್ಲುವೆ ಪದ ಪದ, ಅತಿಗಳ ದುಡಿಯುವೆ ಬಲೆ ಬಲೆ. ದುರದಲೆ ದುರುಳರ ಪೊಡಿ ಪೊಡಿಗೈದು, ದುರದಲೆ ದುರುಳರ ಪೊಡಿ ಪೊಡಿಗೈದು. ಜಯಿಸುವೆ ಕುರುವಂಶವ, ತಳವಿಕಾರಿ ವಿರೋಧಿ ದುರಾತ್ಮರ ಜಯಿಸುವೆ ಕುರುವಂಶವ, ಜಯಿಸುವೆ ಕುರುವಂಶವ, ಜಯಿಸುವೆ ಕುರುವಂಶವ. ವಸಂತ ಮಾಸದಿ ಹೊಸ ವಸಂತ ಮಾಸದಿ ಹೊಸ
ಇದು ನಮಸ್ಕರಿಸುವೆನು. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಚನ್ನ ಆ ಮಾತಿಗೆ ಮನಸೋತೆ. ಸುರಬೊಂಬೆ ನಿನ್ನ ಸವಿ ಮಾತೆ ಚನ್ನ ಆ ಮಾತಿಗೆ ಮನಸೋತೆ. ನಿನ್ನಂದ ಕಂಡು ಬಂದು ಅಗಂಡು ಆ ಅಂಡಕ್ಕೆ ಶರಣಾದೆ. ನಿನ್ನಂದ ಕಂಡು ಬಲುಮೋ ಅಗೊಂಡು ಆ ಅಂಡಕ್ಕೆ ಶರಣಾದೆ. ಯೌವನದ ಒಲೆಯೊಳಗೆ ಅರಳಿದ ಸುಮಮಾಲೆ. ಯೌವನದ ಒಲೆಯೊಳಗೆ ಅರಳಿದ ಸುಮಮಾಲೆ. ಉತ್ತರ ಸ್ವಾಮಿ. ನನ್ನೊಲವಿನ ಅನುರಾಗ ದೇವಿಗೆ ಪ್ರಿಯತಮನ ಸ್ವಾಗತ. ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯಕ್ಕೆ ಕರೆಯೋಲೆ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯಕ್ಕೆ ಕರೆಯೋಲೆ. ನಿಲ್ಲೆ ನಲ್ಲೆ ನಾ ಬರುವೆ ನಲ್ಲೆ ನಮಗಿಂದೇ ಶುಭ ವೇಳೆ. ನಿಲ್ಲೆ ನಲ್ಲೆ ನಾ ಬರುವೆ ನಲ್ಲೆ ನಮಗಿಂದೇ ಶುಭ ವೇಳೆ. ಯೌವನದ ಒಲೆಯೊಳಗೆ ಅರಳಿದ ಸುಮಮಾಲೆ. ನನ್ನರಿಗೆ ನನ್ನೊಲವಿನ ಮಾಲೆ. ನನ್ನೊಲವಿನ ಮಾಲೆ. ಲಾ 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 ಪುರಾಣೇಶ್ವರ ದೇವಿ, ನಾನು ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಅದರಿಂದ ಲಭಿಸಿತು. ದೇವಿ, ನೀನು ನಿನ್ನ ದೇವರ ದರ್ಶನವನ್ನೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಅವನಿಗಾಗಿ ಏನನ್ನು ಸಿದ್ಧಪಡಿಸಿರುವೆ ಹೇಳು. ಪ್ರಾಣೇಶ್ವರ, ನನ್ನ ಸರ್ವಸ್ವ ನಿಮ್ಮದಾಗಿರುವಾಗ ನನ್ನದಾಗಿ ನುಡಿದಿರುವುದು ಏನು ಇಲ್ಲವೇ ಪ್ರಿಯ? ಏನಿಲ್ಲವಲ್ಲ ಸ್ವಾಮಿ. ನಿನ್ನ ಹೃದಯದ ಪ್ರೇಮ ಆಹಾಹಾ, ಅದು ಮೊದಲಿನಿಂದ ನಿಮ್ಮದೇ ಆಗಿದೆ. ಅಗತ್ಯವಿಲ್ಲ ಸ್ವಾಮಿ. ಪ್ರೇಯಸಿ, ಮಂದಾರವೂ ವೆಬಾ
ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನಿನ್ನ ಕಣ್ಣ ಕಮಲಗಳು ಉಂಗುರಳು ದುಂಬಿಗಳು ನಾಸಿಕವು ಸಂಪಿಗೆವು ಈ ನಗಲು ವನವು ನಿನ್ನ ಕಣ್ಣ ಕಮಲಗಳು ಉಂಗುರಳು ದುಂಬಿಗಳು ನಾಸಿಕವು ಸಂಪಿಗೆವು ಈ ನಗಲು ವನವು ಸುಂದರ ರಾಣಿ ನಿನ್ನ ಅಂತವನ್ನು ವರ್ಣಿಸ ಚಂದ ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸ ಚಂದ ನಿನ್ನಂದಕ್ಕೆ ಸೋತೆ ನಾನು ನಿನ್ನಂದಕ್ಕೆ ಸೋತೆ ನಾನು ಮಂದಾರವು ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನಿನ್ನಂದರಂಗವ ನಾನೇನು ಬಲ್ಲೆನು ನಿಜ ಹೇಳು ಪ್ರೇಯಸಿಯೇ ನನ್ನೊಲವು ಬೇಡವೇ ನಿನ್ನಂದರಂಗವ ನಾನೇನು ಬಲ್ಲೆನು ನಿಜ ಹೇಳು ಪ್ರೇಯಸಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮದ ರಸಿ ತೋರಿದ ನನ್ನನ್ನು ಬಳಸಿ ಬಾಯನ್ನ ಪ್ರೇಮದ ರಸಿ ತೋರಿದ ನನ್ನನ್ನು ಬಳಸಿ ಪ್ರೀತಿಸು ಆಲಂಗಿಸು ಹೃದಯ ರಾಣಿ ಆಲಂಗಿಸು ಹೃದಯ ರಾಣಿ ಮಂದಾರ ಸಿಂಧೂರ ರಾಣಿ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಪ್ರೇಯಸಿ ನಾನದನ್ನು ಬಲ್ಲೆನು ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ ಉತ್ತರ ವಸಂತದ ಬಳ್ಳಿಯು ದಿನ ದಿನವೂ ಹೊಸದಾದ ಹೂಗಳಿಂದ ಸೃಷ್ಟಿಯನ್ನು ಆರಾಧಿಸುವು ಪಕ್ಷಿಗಳು ದಿನ ದಿನವೂ ಹೊಸದಾದ ಗಾಯನದಿಂದ ಪ್ರಕೃತಿಯನ್ನು ನಲಿಸುವವು ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸದಾದ ಕಾಂತಿಯಿಂದ ಜಗತ್ತನ್ನು ಬೆಳಗುವನು ಈ ಪ್ರೇಮದ ವಿಚಾರವೂ ಹಾಗೇ ದೇವಿ ವಿರಹದಿಂದ ಸಮ್ಮಿಲನ ಸಮ್ಮಿಲನದಿಂದ ಪುನಃ ವಿರಹ ವಿರಹ ಮತ್ತು ಸಮ್ಮಿಲನದ ಈ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಂಜೀವನ ಹೃದಯೇಶ್ವರಿ ನಿನ್ನೆಯ ದಿನ ನಾವು ವಿಹೋಗದ ತೀವ್ರ ಶೋಕದಿಂದ ದತ್ತರಾಗಿದ್ದೆವು ಈ ದಿನ ಪುನಃ ಸಮ್ಮಿಲಿತರಾಗಿರೋವು ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮವನ್ನು ಪುನಃ ಪಡೆಯಬೇಕೆಂಬುದೇ ನನ್ನ ಅಭಿಲಾಷ ಉತ್ತರ ಪ್ರಾಣೇಶ್ವರ ದೇವಿ ದೇವರ ಪೂಜೆಯನ್ನು ಬಯಸುವಾಗ ಭಕ್ತರು ನಿರಾಕರಿಸುವಳೆ
ಪ್ರೇಮದ ವಿಷಯದಲ್ಲಿ ತಾವು ಪಂಡಿತರು. ನಿಮ್ಮ ಇಚ್ಛೆಯಂತೆ ಆಗಲಿ ಸ್ವಾಮಿ. ಬನ್ನಿ, ಈ ಪೀಠವನ್ನು ಅಲಂಕರಿಸಿ. ಕುಳಿತುಕೊಳ್ಳಿ ಸ್ವಾಮಿ. ಆಹಾ, ನಿನಗೆ ಪ್ರಾಣೇಶ್ವರ ಸ್ವಾಮಿ. ಆಹಾ ಆಹಾ, ಆ ಮೂಡ ಬಾನಲ್ಲಿ ನೀನಾಡುತ್ತ ನಿನಗಾಗಿ ನಾ ಬಂದೆ ನೋಡುತ್ತ ನನ್ನ ನಿನ್ನ ಸಂದೇಶವ ನನಗೆ ಸ್ವಾಮಿ. ಧರಿಸಲೇ ಧರಿಸುಪ್ರಿಯೆ, ಧರಿಸಲಿ ಪ್ರಾಣೇಶ್ವರ. ಧರಿಸುಪ್ರಿಯೆ. ಆಹಾ ಪ್ರಿಯೆ ಸ್ವಾಮಿ. ಪ್ರಿಯೆ, ಮನಸೋತೆನು ನಿನಗೆ ಬಿಡುಮೋನ ಮಾನ ಬಯಸಿರುವೆ, ಬಿಡುಮೋನ ಮಾನ ಬಯಸಿರುವೆ ಮನಸೋತೆನು. ಆಹಾ ಪ್ರಿಯೆ ಸ್ವಾಮಿ. ಪ್ರಿಯೆ ಪ್ರಾಣೇಶ್ವರ ಪ್ರಾಣೇಶ್ವರಿ. ಮನಸೋತೆನು ಪ್ರೇಯಸಿ. ಪ್ರಾಣೇಶ್ವರ ಹಾನ ಕೋಗಿಲೆ ನಿನಗೆ ಏನ ಹೇಳಲಿ, ಹೃದಯ ರಾಣಿಯೇ ನಿನಗೆ ಏನ ಹೇಳಲಿ. ಪ್ರಾಣೇಶ್ವರಿ. ಹಾನ ಕೋಗಿಲೆ ಏನ ಹೇಳಲಿ, ಹೃದಯ ರಾಣಿಯೇ ನಿನಗೆ ಏನ ಹೇಳಲಿ. ಜ್ಞಾನ ಸಾಮ್ರಾಜ್ಯದ ರಾಣಿಯು ನೀನೆ, ಗಾನ ಸೌಂದರ್ಯವೇ ನಿನ್ನ ಆಭರಣವೇನೆ. ಉಳಿಸಿದೆ ನನಿಸಿದೆ ಹಾಡಿನಿಂದಲೇ
ಸಂಗಮಕ್ಕೆ ಆ ಸಂಜೆ ಸೋಪಾನ ಹಾನ ಕೋಗಿಲೆ ಏನ ಹೇಳಲಿ ಹೃದಯ ರಾಣಿಯೇ ಏನ ಹೇಳಲಿ ಒಡಲಲ್ಲಿ ವಿರಹದ ಜ್ವಾಲೆ ಪ್ರೇಮ ಸಂಗಮಕ್ಕೆ ಆ ಸಂಜೆ ಸೋಪಾನ ಹಾನ ಕೋಗಿಲೆ ಹೃದಯ ರಾಣಿಯೇ ನಿನಗೆ ಮುತ್ತ ನೀಡಲೇ ಪ್ರಿಯೆ ಸ್ವಾಮಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದ ಕಾರಣ
ನಿನ್ನ ಪ್ರೇಮದ ಆರೋಪಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲವಲ್ಲ, ಏನು ಮಾಡಲಿ? ಪ್ರಾಣೇಶ್ವರ, 4 ದಿವಸಗಳಿಂದಲೂ ತಾವು ಯುದ್ಧದಲ್ಲಿ ನಿರತರಾಗಿರುವಿರಿ. ಈ ದಿವಸ ಮಾತ್ರ ನನ್ನ ಸಂಗಡ ಸಂತೋಷವಾಗಿ ಕಾಲವನ್ನು ಕಳೆಯಬಾರದೆ ಸ್ವಾಮಿ? ಪ್ರಿಯೆ, ಯುಧಿಷ್ಠರ ರಾಜನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರೋನು. ನನ್ನನ್ನು ತಡೆಯಬೇಡ, ನನ್ನ ಮುಖದಿಂದ ನನ್ನನ್ನು ಕಳಿಸಿಕೊಡು. ಹೋಗಲೇಬೇಕೆ? ಹೌದು ಪ್ರಿಯೆ. ಪ್ರಾಣೇಶ್ವರ, ಹಾಗಾದರೆ ಹೀಗೆ ಮಾಡಿ, ಹೇಳು ಪ್ರಿಯೆ. ತಾವು ಯುದ್ಧಕ್ಕೆ ಹೋಗಬೇಕಾದರೆ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ಏಕೆಂದರೆ ಮಾವನ ವಿವಾಹ ಕಾಲದಲ್ಲಿ ಬಲರಾಮನ ಸಂಗಡ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಹಾಗೆ ನಾನು ನಿಮಗೆ ಸಹಾಯವನ್ನು ಮಾಡುತ್ತೇನೆ. ಪ್ರಿಯೆ, ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಪ್ರೇಯಸಿ. ಹೋಗಿ ಸ್ವಾಮಿ, ಏನೇನೋ ಹೇಳುವಿರಿ. ಪ್ರಿಯೆ. ಪ್ರಾಣೇಶ್ವರ, ಪ್ರಿಯೆ, ಯುದ್ಧಕ್ಕಾಗಿ ಹೊಸ ಪಿಲ್ಲ ತಂದಂತಿದೆ. ಹೌದು ಪ್ರಿಯೆ. ಇದನ್ನು ನಾನೊಂದು ಸಾರಿ ಎದೆಯಿರಿಸಿ ನೋಡಲೇ? ಪ್ರಿಯೆ, ಈ ಯೋಗ್ಯವಾದ ಕೈಗಳಿಗೆ ಯೋಗ್ಯವಾದ ಕಾರ್ಯವಿದೆಲ್ಲ ಉತ್ತರ. ಆಹಾ, ಪ್ರೇಯಸಿ, ಕಾಂತಿ ನಿನ್ನಯ ಮನವು ಇಸಿಯನ್ನನು ಮಾಡುವವೇನೆ ನಿನ್ನೀ ಕರಗಳು. ಕಾಂತಿ ನಿನ್ನಯ ಮನವು ಮಾಡುವವೇನೆ ನಿನ್ನೀ ಕರಗಳು. ಬಾರೇ ಪ್ರೇಯಸಿ, ಬಾರೇ ಪ್ರೇಯಸಿ, ಸಣ್ಣ ಬಾರೇ ರೂಪಸಿ. ನಾಟ್ಯಕಲಾದರೆ ನಾಯಕಿಯೇ, ನಾಟ್ಯಕಲಾದರೆ ನಾಯಕಿಯೇ, ಆವೇಶದಳು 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 ನೀನಿರು ಸರಿಯೇ. ಆವೇಶದಳು ನೀನಿರು ಸರಿಯೇ. ಗಗನದಿಂದ ಕರೆದಿದ್ದ ಚಂದ್ರನರಸಿದ್ದಾರೆ. ಗಗನದಿಂದ ಕರೆದಿದ್ದ ಚಂದ್ರನರಸಿದ್ದಾರೆ. ಬಾರೇ ಪ್ರೇಯಸಿ, ಬಾರೇ ರೂಪಸಿ. ಪ್ರೇಯಸಿ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ ದೇವಿ. ಅನಂಗರಾಜಲಕ್ಷ್ಮಿ, ನಿನ್ನ ಸಖ್ಯರು ತಿರುತಂದ ಹೂಗಳಿಂದ ಎದೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬಬ್ಬಬ್ಬ, ಒಂದ್ ದಿವಸದಷ್ಟು ಪ್ರೇಮದ ಮಾತುಗಳು. ಇದು ಉಪಾಸ್ಯದ ಸಮಯವಲ್ಲ ಉತ್ತರ. ಘೋರ ಇದ್ದವು ಒದಗಿರುವುದು, ಆದರೂ ನೀನು ನಗುತ್ತಿರವೇ ಅಲ್ಲ.
ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂಬುದನ್ನು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯನ ವಿಧಿಯೇ ಬೇರೆ, ಆಹಾ ಹಾಸ್ಯ ಪ್ರಿಯೆಯಾದ ಗಾಯನಮಯ್ಯಾದ ಈ ಉತ್ತರೆಯನ್ನು ನಿರ್ಮಿಸಿದ ಆ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿದವನು. ಇದುವರೆವಿಗೂ ಹಾಸ್ಯಮಯ್ಯಾದ ಗಾನಶೀಲೆಯಾದ ಒಬ್ಬ ಉತ್ತರೆಯನ್ನು ನೋಡಿದೆ. ಈಗ ವೀರ ಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋ ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನೀ ಆ ಧರ್ಮವನ್ನು ಪಾಲನೆ ಮಾಡು. ಪ್ರೇಯಸಿ, ಪ್ರೇಯಸಿ, ಪ್ರಾಣೇಶ್ವರ, ಪ್ರೇಯಸಿ, ಎಂತ ಸೌಂದರ್ಯ, ಎಂತ ಚಾತುರ್ಯ, ಎಂತ ಗಾಂಭೀರ್ಯ, ಎಂತ ಸೌಂದರ್ಯ. ಪ್ರೇಯಸಿ, ನಾನು ನೋಡುವುದೇನನ್ನು ಈಶ್ವರ, ಸ್ವರ್ಣದ ಪುತ್ತಡಿಯಲ್ಲಿ ಶಿರೀಷದ ಮಾರ್ಧವ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ, ಈ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯವತರ ಧನ್ಯ. ಆರ್ಯಾವರ್ಧದಲ್ಲಿ ನೀನು ನಾರಿ ರತ್ನಳು. ನೀವು ಕ್ಷತ್ರಿಯ ರತ್ನನು. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ ಸ್ವಾಮಿ? ಪ್ರೇಯಸಿ, ಹಾಗಾದರೆ ನಿನಗಾವ ಗೌರವವಿಲ್ಲವೋ ಉತ್ತರ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ಹೃದಯದ ದುಃಖಾವೇದನೆಗಳು ಅಡಿಸಿಕೊಂಡು ಕಣ್ಣೀರನ್ನು ಭೂಮಿಗಿಸದೆ ಪತಿಪುತ್ರರಿಂದ ಬೀಳ್ಕೊಟ್ಟಿರುವರು, ಅವರಿಗಾವ ಗೌರವವಿಲ್ಲವೋ ಉತ್ತರ? ಇರುವುದು ಪ್ರಾಣೇಶ್ವರ. ರಣಾಂಗಣದಲ್ಲಿ ಕಾದಾಡುತ್ತಾ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪ ಸುರಿಸಿದ ಮಾತ್ಯಾರು ಸ್ವಾಮಿ? ಪ್ರೇಯಸಿ, ಹಾಗಾದರೆ ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ದುಃಖಿಸುವುದಿಲ್ಲವೆಂದು ಹೇಳು. ದುಃಖಿಸುವುದಿಲ್ಲ ಸ್ವಾಮಿ. ಪ್ರಚನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಡದ ವ್ಯಕ್ತಿಯು ವೀರಾಂಗನೆ ಆಗೋಳೆ. ನಿಮ್ಮ ಕರ್ತವ್ಯದಲ್ಲಿ ತಾವು ಸ್ಥಿರವಾಗಿ ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಹಸವದನೆಯಿಂದ ನಿರ್ವಹಿಸುವಳು. ಪ್ರೇಯಸಿ,
ಪ್ರೇಸಿ, ನೀನು ಹಾಕಿದ ಈ ವಿಜಯಮಾನಿಂದ ಭೂಷಣನಾಗಿ ರಣಾಂಗಣದಲ್ಲಿ ಬೆಳಗುನು ನನಗಿನ್ನು ಅಪಜಯವಿಲ್ಲ. ಕುರುಕ್ಷೇತ್ರದ ಧರ್ಮ ಯುದ್ಧದಲ್ಲಿ ನಿನ್ನಂತಹ ವೀರ ಯೋಧನಿಗೆ ತ್ರಿಕಾಲದಲ್ಲಿಯೂ ಅಪಜಯವಿಲ್ಲ ಕುಮಾರ. ಅಮ್ಮ, ನಿನ್ನ ಆಶೀರ್ವಾದವು ಸರ್ವದಾ ನಿನ್ನ ಆಶೀರ್ವಾದವು ತಾಯಿ. ಕುಮಾರ, ಯುದ್ಧಕ್ಕೆ ಅನುಮತಿಯನ್ನು ಕೊಡ್ತಾಯಿ. ಈ ದಿನ ನೀನು ಪಾಂಡವರ ಸಭೆಯಲ್ಲಿ ಆಚಾರ್ಯ ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಪ್ರತಿಜ್ಞೆ ಮಾಡಿರುವೆಂತೆ ನಿಜವೇ ಕಂದ? ಹೌದು ತಾಯಿ. ಇಂದು ಸುಭದ್ರೆಯು ವೀರಮಾತೆ ಎಂಬುದನ್ನು ಜಗತ್ತಿಗೆ ತೋರಿಸುವನು. ಇಂದಿನ ನನ್ನ ಸಮಸಾಹಸದಿಂದ ಆಚಾರ್ಯ ದ್ರೋಣರು ಸ್ತಂಭಿತವಾಗುವರು. ನನ್ನನ್ನು ಅರಸು ತಾಯಿ. ಜಯಶಾಲಿಯಾಗು ಪುತ್ರ. ತಾಯಿಯ ಪ್ರೇಮವು, ತಂದೆಯ ಶೌರ್ಯವು, ಶ್ರೀಕೃಷ್ಣ ಪರಮಾತ್ಮನ ಮಹಿಮೆಯು, ಪಾಂಡುರಂಗರ ಆಶೀರ್ವಾದವು, ಪುತ್ರೆಯ ಸೌಭಾಗ್ಯವು ನಿನ್ನನ್ನು ಎಡಬಿಡದೆ ರಕ್ಷಿಸಲಿ. ಹೋಗು ಕಂದ, ಜಯಶಾಲಿಯಾಗಿ ಹಿಂತಿರು. ಅನುಗ್ರಹಿತನಾದನ ತಾಯಿ. ನಿನ್ನ ಆಶೀರ್ವಾದ ಬಲದಿಂದ ದ್ರೋಣನ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವುದು. ನನಗಿನ್ನು ಅಪಜಯವಿಲ್ಲ ಅಮ್ಮ. ಜನ
ಜನನಿ ಜಗದಾಂಬೆ ಮಮ ಜನ್ಮದಾತೆ ಬೇಡುವೆ ನಾನಿನ್ನ ಮಾಧವನ ಬೇಡುವೆ ಮನೆ ಅಂಗಳದಲ್ಲಿ ಅರಗಿನಿ ಇವಳಮ್ಮ ಅರಮನೆ ಅಂಗಳದಲ್ಲಿ ಅರಗಿನಿ ಇವಳಮ್ಮ ನೀನಿವಳ ರಸಮ್ಮ ರಸಮ್ಮ ತಾಯಿ ಜನನಿ ಜಗದಾಂಬೆ ಮಮ ಜನ್ಮದಾತೆ ಬೇಡುವೆ ನಾನಿನ್ನ ಮಾಧವನ ಬೇಡುವೆ ನಾನಿನ್ನ ರಣಕ್ಕೆ ಹೋಗಿ ಚಕ್ಕಳು ಹಬೇದಿಸೆ ರಣಕ್ಕೆ ಹೋಗಿ ಚಕ್ಕಳು ಹಬೇದಿಸಿ ಜಯ ಚಕ್ರಧಾರನಾಗಿ ಬರುವ ತನಕ ಜಯ ಚಕ್ರಧಾರನಾಗಿ ಚಕ್ರಧಾರನಾಗಿ ಬರುವ ತನಕ ನೀವಳ ರಸಮ್ಮ ಜಯ ಚಕ್ರಧಾರನಾಗಿ ಬರುವ ತನಕ ನೀವಳ ರಸಮ್ಮ ಅರಸಮ್ಮ ತಾಯಿ ಜನನಿ ಜಗದಾಂಬೆ ಮಮ ಜನ್ಮದಾತೆ ಬೇಡುವೆ ನಾನಿನ್ನ ಮಾಧವನ ಬೇಡುವೆ ನಾನಿನ್ನ. ಅಮ್ಮ ನೋವೇನೆಂಬುದನ್ನು ತಿಳಿದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುವನು. ಇಂದಿನ ದುರ್ಬಲ ಸಂದೇಹದಲ್ಲಿ ಅದು ನುಡಿದರೆ ತಾಯಿ, ಇಂದಿನ ದುರ್ಬಲ ಸಂದೇಹದಲ್ಲಿ ಅಭದ್ರವನ್ನು ನಡೆಯಬೇಡ ಕುಮಾರ. ವೀರಕ್ಷತ್ರಿನಿಗೆ ರಣಭೂಮಿಯು ತಾಯ ಮಡಿಲಿನಂತೆ, ಶಾಸ್ತ್ರಗಳು ನೆಚ್ಚಿನ ನಿನ್ನಂತೆ, ಕೀರ್ತಿಯು ಆಪ್ತ ಬಂಧುವಿನಂತೆ. ಸಾವು ಬದುಕುಗಳೆಂಬ ಅಳತೆಗೋಲಿನಿಂದ ಪ್ರತಿನಿತ್ಯ ತನ್ನ ಜೀವನವನ್ನು ಅರಿಯಲು ನಿರಾಶನಾಗುವುದಿಲ್ಲ. ಹೋಗು ಕಂದ, ಜಯಶಾಲಿಯಾಗಿ ಅನುಗ್ರಹಿತನಾದರು ತಾಯಿ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ವೀರರನ್ನೊಂದು ಸಾರಿ ನಾನು ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಆ ಕ್ಷತ್ರಿಯ ಯೋಧರನ್ನೊಂದು ಸಾರಿ ನನಗೆ ತೋರಿಸು. ನಿನ್ನ ಇಚ್ಛೆ ಪಾರ್ಥ. ವಿಜಯ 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 ಚವದಳಿಸೈ ನೆರವಿ ರಣಬುಲಿಯ ಪರಿಯ ವಿಜಯ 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 ಚವದಳಿಸೈ ನೆರವಿ ರಣಬುಲಿಯ ಪರಿಯ ವಿಜಯ ಜಯತೀಕರ ಭಯಧ್ವನಿಕರ ಸಹಸ್ರ ಕೃಪಾಳು ಭಯಂಕರ ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಮಹೋರಥಿಕ ಬಹು ಪದಾದಿ ಬರೆರುತ್ತ ಮಹೋರಥಿಕ ಬಹು ಪದಾದಿ ಬರೆರುತ್ತ ಮಹೋಚ್ಚಾರಿ ಬಲ ಸಮರ್ಥ ವಿಜಯ ವಿಜಯ ಚವದಳ್ ವೀಕ್ಷಿಸೈ ನರವಿ ರಣಭುವಿಯ ಪರಿಯ ವಿಜಯ ಅಹಿತ ನಿವಾರುತ್ತ ಗಜ ಸಹಿತನ ಭವ ವಿಭವ ಅಹಿತ
ವಿಷಯ ಪರಿಕಲಿತ ರೂಪ ಭರಿತ ಕೊರೋ ವಿಷಯ ಪರಿಕಲಿತ ರೂಪ ಭರಿತ ಕೊರೋ ವಿಷಯ ಪರಿಕಲಿತ ವಿಜಯ ವಿಜಯ ಚೌವದಳಿ ವಿಜಯ ವಿಜಯ ಪರಮಾತ್ಮ ವಾಸುದೇವ, ಇತ್ತ ನೋಡು, ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಮೇಲಿತವಾದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು, ದುರ್ಯೋಧನನು ತನ್ನ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆಯೇ ಸೋಬಲರಾಜನಾದ ಶಕುನಿಯೂ ಇರುವನು. ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವರಥದಲ್ಲಿ ಕುಳಿತಿರುವವರೇ ದುರ್ಯೋಧನನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ಸ್ವಲ್ಪ ಮುಂದೆ ದ್ರೋಣರು ನಿಂತಿರುವರು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿಯಾದ ಭೀಷ್ಮನು. ಅವರ ನೆರೆಗೂದಲಿನಿಂದ ಕೂಡಿದ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಅವರೇ ನಿಮ್ಮ ಪಿತಾಮಹರು, ಭರತ ವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸು. ಅಗ್ನಿ ಮಾಧವ, ಭೀಷ್ಮನ್ ಕುರೋಪಿತಾಮಹ ನಿಮಗೆ ವಂದಿಸುವನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂಥ ಪವಿತ್ರವಾದ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನೀನು ತಿಳಿಸಬಲ್ಲೆ. ಆದರೆ ಆಹಾ, ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ ದೇವ? ಅರ್ಜುನ, ಇದೇನು, ಏಕೆ ವಿಚಲಿತನಾಗಿರುವೆ? ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ ಸಮರದಿ ಸೆಣಸಾಡೆನಾ ಉರುಬಾಂಧವರ ಸ್ಥಿರತೆ ದಿಸೆನಾ ಉರುಬಾಂಧವರ ಸ್ಥಿರತೆ ದಿಸೆನಾ ಕುರುಬಾಂಧವರ ಸ್ಥಿರತೆ ದಿಸೆನಾ. ಕುರುಬಾಂಧವರ ಸ್ಥಿರತೆ ದಿಸೆನಾ ಹೊಸ ಭೋಗವ ಬಯಸಿ ಪಾತಕಿ ನಾನಾದೆ. ಹೊಸ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಮತಿಹೀನ ನಾನಾದೆ ಪದವ ತೋರಿಸೋ ದೇವ. ಮತಿಹೀನ ನಾನಾದೆ ಪದವ ತೋರಿಸೋ ದೇವ. ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ
ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಲ್ಲಿ ಬೆಂದ ತಾವರೆಯಂತೆ ಈ ನನ್ನ ಮುಖವು ಬಾಡಿರುವುದು. ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟಿರುವುದು, ನಾಲಿಗೆ ಒಣಗುತ್ತಿರುವುದು, ಈ ಕಾಲುಗಳಲ್ಲಿ ಗಾಂಡೀವವು ಕೈಯಿಂದ ಕಳಚಿತು. ಈ ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ ಕೃಷ್ಣ, ತ್ರಾಣವಿಲ್ಲ. ನಾನು ನೋಡುತ್ತಿರುವುದೇನನ್ನು ಇವರೆಲ್ಲ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲ ಅದೆಷ್ಟು ಜನರ ದಮನಿಗಳಲ್ಲಿ ಭರತವಂಶದ ಪವಿತ್ರವಾದ ರಕ್ತ ಹರಿಯುತ್ತಿರುವುದು ಬಲ್ಲೆಯ ಕೃಷ್ಣ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ಒಲಿಸಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ಈ ಜ್ಞಾತಿ ವಧೆಗೆ, ಈ ಗುರು ಹಿಂಸೆಗೆ ನಾನು ಕೈಯಾಕಲಾರೆನು. ರಥವನ್ನು ತಿರುಗಿಸದಿದ್ರ ನನಗೆ ಈ ಯುದ್ಧವು ಬೇಡ. ಅರ್ಜುನ, ಇದೇನು? ಕುತಶ್ವಕಶ್ಮಲವಿದಂ ಕುತಶ್ವಕಶ್ಮಲವಿದಂ ವಿಷಮೇ ಸಮಪಸ್ಥಿತಂ ಅನಾರ್ಯ ದುಷ್ಟಮ ಸ್ವರ್ಗಿಮಾ ಮಕೀರ್ತಿಕರ. ಅರ್ಜುನ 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 ಅರ್ಜುನ, ಪರಮಾತ್ಮ ಈ ವಾಸುದೇವ, ವಿಷಮಾವಸಾರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಏಕೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನರ್ಯನಂತೆ ವರ್ತಿಸುತ್ತಿರುವೆಯಲ್ಲ. ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ ಕಥಂ ಭೀಷ್ಮಂ ಮಹಾಸಂಖ್ಯೆ ದ್ರೋಣಾಂಚ ಮಧುಸೂದನ. ಮಹಾಸಂಖ್ಯೆ ದ್ರೋಣಾಂಚ ಮಧುಸೂದನ. ವಾಸುದೇವ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರುವು. ಪೂಜಾರ್ಯರಾದ ಇವರ ಮೇಲೆ ಬಾಣವನ್ನು ತೊಡುವುದೇ. ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರನ್ನು ರಕ್ತದಿಂದ ತೊಯ್ದ ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೊಳಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನವಧೆಯು ಸಮ್ಮತವಲ್ಲ ದೇವ. ಅರ್ಜುನ, ಪರಮಾತ್ಮ ಯಾರನ್ನು ಯಾರು ವಧಿಸುವುದು? ಅರ್ಜುನ, ಹಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಜಿಸಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮವು ಅವಸಾನವಲ್ಲ. ಮಾನವನಿಗೆ ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತಿಯಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು. ಹುಟ್ಟಿದವನಿಗೆ ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು ನಾನು ಸಹ ಹಿಂದೆ ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ 2 ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಅನಾವಶ್ಯಕವಾಗಿ ಆಗಬೇಕಾದ್ದಕ್ಕೆ ಮುಗಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುವುದು. ದುಸ್ಸಹ ಸ್ವೇಚ್ಛಾಧಿಕ್ಯದಿಂದ ಸರ್ವಾಂಗಗಳು ನಿಶ್ಚೇಷ್ಟಿತವಾಗಿರುವುದು. ನಾನು ಬೇಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವನು. ಹೇಳು ಕೃಷ್ಣ,
ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ತಾವ ಧರ್ಮವಿಲ್ಲವೇ? ಅರ್ಜುನ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಪರಧರ್ಮ ಅವಲಂಬಿತವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತೆರವು. ಶತ್ರುಗಳು ಏಡಿ ಎಂದು ಹಳಿಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಈ ಮನೋವಿಕಾರವನ್ನು ಬಿಟ್ಟು ಸ್ವಧರ್ಮವನ್ನು ಪಾಲನೆ ಮಾಡು. ಕರ್ಮವು ಪೌರುಷದ ಲಕ್ಷಣ. ಅಕರ್ಮೀಯನಾದ ಮಾನವನು ಜೀವಂತ ಶವವಿದ್ದಂತೆ. ಸರ್ವರ ಪಾತ್ರಗೂ ನಿಂದನು, ಸರ್ವರಿಂದ ವರ್ಜಿತನು. ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಕೃಷ್ಣ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶನವೋ ಅಥವಾ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ. ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನು ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವೂ ಅವನ ಅಧೀನವಲ್ಲ. ಅನಾಸಕ್ತ ಸಿದ್ಧನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯವನ್ನು ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನೂ ಪಡೆಯುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆ ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮಗಳೇನು? ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ಅದರ ನೆನಪು ನನಗಿದೆ, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಾವಿ ಆತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮದ ಉದ್ಧಾರವೋ ಆವಾಗ ನಾನು ಈ ಭೂಮಿಯ ಮೇಲೆ ಜನ್ಮಗ್ರಹಣ ಮಾಡುವೆನು. ದುಷ್ಟರ ನಾಶ, ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಉದ್ದೇಶದ ಅವತಾರಗಳು. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯೋ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ಯದಾ ಯದಾ ಹಿ ಧರ್ಮಸ್ಯ ಜ್ಞಾನಿರ್ಭವತಿ ಭಾರತ ಅಭ್ಯುದಾನ್ನಮ ಧರ್ಮಸ್ಯ ತದಾತ್ಮಾನಂ ತುಜಮಾನ್ಯಹಂ ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ತದುಷ್ಕೃತಂ ಧರ್ಮ ಸಂಸ್ಥಾಪನಾ ಕಾರ್ಯ ಸಂಭವಾಮಿ ಯುಗೇ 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 ನಾನು ಮಾಯಾರೂಪಿ ದರಿದ್ರಿ ಎನಿಸಿ ವಿಶ್ವ ಪ್ರಪಂಚವನ್ನು ಸರ್ವ ಪ್ರಪಂಚವನ್ನು ದಾರುಣ ಮಾಡಿ ಜಲರೂಪದಿಂದ ಆ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವೃದ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸಿರುವೆನು. ಮನೋಬುದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮ ವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭವ ಪ್ರಳಯಗಳಿಗೆ ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಂತರ್ಯಾಮಿಯೂ ಆದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವನ್ನು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯಚಂದ್ರರ ಕಾಂತಿಯೂ ನನ್ನದು. ವೇದಗಳಲ್ಲಿನ ಓಂಕಾರವು ನಾನು, ಮನುಷ್ಯನಲ್ಲಿನ ಪೌರುಷವೂ ನನ್ನದು. ಪಂಚಭೂತಗಳಿಗೆ ಅಧಿಕಾರನೂ ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಪರ್ವತಗಳಲ್ಲಿ ಮೆರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು. ನನ್ನ ವಿಭೂತಿಗಳು ಅಗಣ್ಯ. ಅದರೊಂದಲ್ಪಾಂಶದಿಂದ ಈ ಜಗತ್ತಿನಲ್ಲಿ ಸೃಷ್ಟಿ ಸ್ಥಿತಿ ಪ್ರಳಯಗಳು ಆರಂಭವಾಗುವು. ಪರಮಾತ್ಮ, ನಿಮ್ಮ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ಈ ಹೃದಯದ
ಹೃದಯದ ಅಂಧಾಕಾರ ಎಳೆಯಿತು. ಹೇ ಯಗೇಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುತ್ತಂದೆ. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿ ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಲಿತರಾಗಿರುವ ಸಮಸ್ತ ಯೋಧರನ್ನೆಲ್ಲರನ್ನು ಒಂದೇ ಸಾರಿಗೆ ಆಘೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನಿಮಿತ್ತ ಮಾತ್ರಕ್ಕೆ ನೀನು ನನಗೆ ಸಹಾಯಕನಾಗು. ಈ ಯುದ್ಧದಲ್ಲಿ ಜಯಶೀಲನಾಗಿ ಕೀರ್ತಿಯನ್ನು ಗಳಿಸುವೆ. ಆಹಾ, ಎಂಥ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ನಾದಿದನ್ನು ನೋಡಲಾರನು ಪ್ರಭು, ನೋಡಲಾರನು. ಕೈ ಕಾಲುಗಳು ಕಂಪಿಸುತ್ತಿರುವವು, ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಅನಂತ ತರಂಗಗಳಲ್ಲಿ ನಿಂತಿರುವ ನಿನ್ನ ಸುಧಮಧುರವಾದ ಮಂದಾಸವನ್ನು ತೋರಿಸು. ಗೋಪಿಕಾ ವಲ್ಲಭ ಲಲನ ಚಿತ್ತ ರಂಜಕವಾದ ನಿನ್ನ ಗಂಭೀರ ಸುವಾಸ ವದನವಿಲ್ಲಿ. ಎನ್ಮನವು ಚಂಚಲದ ಕಾರ್ಗತ್ತಲಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರ ಚಿತ್ತವಾಯಿತು ದೇವಾ. ಕಿಂಕರನ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರು. ಶರಣು ಶರಣು ಗಿರಿದಾರಿ ಗಿರಿದಾರಿ. ಶರಣರ ಪೊರೆಯೋ ಜೀವನ ನೀನೇ. ಶರಣರ ಪೊರೆಯೋ ಜೀವನ ನೀನೇ. ದಾರಿ ಕಾಣದೆ ನೊಂದೋ ಬಳಲಿದೆ. ದಾರಿ ಕಾಣದೆ ನೊಂದೋ ಬಳಲಿದೆ. ಶಾಂತಿಯ ಕರುಣಿಸಲಿ ರಾಜಾರಮಣ, ಮುಕ್ತಿಯ ಕರುಣಿಸಲಿ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಶರಣಗೆ. ಜೋಡಿಸಿ ಕರಗಳ ಬೇಡುವೆ ಶರಣಕ್ಕೆ. ಮಾಡು ಕೃಪೆಯನ್ನು ಪಾಮರ ಎನ್ನಳು. ಮಾಡು ಕೃಪೆಯನ್ನು ಪಾಮರ ಎನ್ನಳು. ಭೀಕರ ರೂಪದ ಬೇಗೆಯ ಭೀಕರ ರೂಪದ ಬೇಗೆಯ ಶರಣರ ಪೊರೆಯೋ ಜೀವನ ನೀನೇ. ದಾರಿ ಕಾಣದೆ ಒಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸಲಿ ರಾಜಾರಮಣ, ಮುಕ್ತಿಯ ಕರುಣಿಸಲಿ ಕರುಣಿಸಲಿ ಕರುಣಿಸಲಿ. ಭಯವನ್ನು ಬಿಡು ಪ್ರಾಣಸಖ. ಗದಾಚಕ್ರ ಶೋಭಿತವಾದ ನನ್ನ ಶಾಂತ ಮೂರ್ತಿಯ ದರ್ಶನ ಮಾಡು. ಸಾಗರದ ಮಧ್ಯೆ ಗಂಭೀರ ರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಮನಸ್ಸು ಶಾಂತವಾಗಲಿ. ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ದಡವನ್ನು ಸೇರಿಸಲು ನಾನು ಕರುಣಾಧಾರನಾಗಿ ನಿಂತಿರುತ್ತೇನೆ. ಪ್ರಥಮ ವಂದನವಯ್ಯ
ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನಂಪ ಶತವಂದನವಯ್ಯ ಶತಪತ್ರಧರ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದಯರ ರಸ ಮುಕೋಟಿ ವಂದನವಯ್ಯ ಮುಚುಕೋಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಧನ್ಯನಾದ ತಂದೆ ಧನ್ಯನಾದೆ. ಭೀಮಸೇನ, ಇದು ನಿನ್ನ ಯುದ್ಧದ ಆಹ್ವಾನ. ದುರ್ಯೋಧನನಿಗೆ ಏನೆಂದು ಉತ್ತರ ಕೊಡುವೆ? ಅದನ್ನು ಕೇಳುವ ಅಗತ್ಯವಿಲ್ಲ ವಾಸುದೇವ. ಸುಮ್ಮನಾಗರು ಕೋದರ. ನಿರಾಕರಾಯರ ಅಡಿಗೆ ಬಟ್ಟಂಗಿ ಈ ವೀರನ ಹೃದಯವನ್ನು ನೀನು ಹೇಗೆ ಬಲ್ಲೆಯೋ? ನಾನು ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗಿ ಕುಳಿತಿರಲಿಲ್ಲ. ಕೊನೆಯ ಸಾರಿ ಕಾದಾಡುವ ಮೊದಲು ಕ್ಷಣಕಾಲ ವಿಶ್ರಾಂತಿಯನ್ನು ಹೊಂದಿದ್ದೆನು. ಉತ್ತಮ ಉತ್ತಮ ದುರ್ಯೋಧನ. ಎಲ್ಲವೋ ಭೀಮಸೇನ, ಈ ದುರ್ಯೋಧನನ್ನು ವಧಿಸಬಲ್ಲೆ, ಆದರೆ ಅಚಂದ್ರಾರ್ಕವಾಗಿ ಬೆಳಗುವೆ. ಸಿದ್ಧನಾಗು ದುರ್ಯೋಧನ. ಕಾಲ ವಿಶ್ರಮಿಸಿಕೋ. ವಿಶ್ರಾಂತಿ ಅಗತ್ಯವಿಲ್ಲ ದುರ್ಯೋಧನ. ಸಿದ್ಧನಾಗು. ಬಲೆ ದುರ್ಯೋಧನ ಬಲೆ. ಭೀಮಸೇನ, ತೊಡೆತಟ್ಟಿ ಯುದ್ಧ ಮಾಡು. ಈಗ ನೆನಪಿಗೆ ಬಂದಿತ್ತು ಕೃಷ್ಣ. ರಾಜಾದಿರಾಜ ರಾಜವರ್ಧಾಂಡ ಹಸ್ತಿನಾಪುರಾಧೀಶ್ವರ ಧರ್ಮರಾಜ ಮಹಾಪ್ರಭುಗಳಿಗೆ ಜೈ ಭವ ವಿಜಯೀ ಭವ ದಿಗ್ವಿಜಯೀ ಭವ. ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರೇ. ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರೇ. ಜಯ ಮಂಗಳದಾರಿ ಹರಿಯೇ ಮಂಗಳವರ ಗುಣ ಶ್ರೀಲೋಲ ಜಯ.
ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ ಜಯ ಪಾವನದಾರಿ ಮುರಾರೇ ಜಯ ಮಂಗಳದಾಯ ಹರಿಯೇ ಕಲ್ಯಾಣಾದ್ಭುತ ಗಾತ್ರಾಯ ಅಮಿತಾರ್ಥ ಪ್ರಧಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳೋ ಶ್ರೀಮದ್ ರಮಣ ಗೋವಿಂದೋ ಹರಿನಾಮ ಸಂಕೀರ್ತನ ಗೋವಿಂದೋ ಆಂಜನೇಯ ವರದ ಗೋವಿಂದೋ ಶ್ರೀ ಶಕುರು ರಂಗನಾಥ ಸ್ವಾಮಿ ಪಾದಾರ್ಗದಿ ಗೋವಿಂದೋ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಪಾದಾರ್ಗದಿ ಗೋವಿಂದೋ ಶಿವ ನಮ್ಮ ಪಾರ್ವತಿ ಪದೇ ಹರ ಹರ ಮಹಾದೇವ ಶಂಭೋ